ಹಾಯ್, ಹಲೋ, ನಮಸ್ತೆ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇಂಡಿಯಾಸ್ ಹೆಲ್ತ್ ಸಿಸ್ಟಮ್ ಈಸ್ ಇನ್ ಶಾಕ್ ಅಗೇನ್. ಹೌದು, ರೀಸೆಂಟ್ಲಿ ಇಂಡಿಯಾದಲ್ಲಿ ಕೆಲವು ಫಾರ್ಮಾಸ್ಯೂಟಿಕಲ್ ಕಂಪನಿಯಲ್ಲಿ ತಯಾರಾದಂಥ ಟಾಕ್ಸಿಕ್ ಕಾಫ್ ಸಿರಪ್ಸ್ ಅಥವಾ ಕೆಮ್ಮಿನ ಎಣ್ಣೆ ಮೇಲೆ WHO ಒಂದು ಅಲರ್ಟ್ ಅನ್ನು ನೀಡಿದೆ. ಈ ಸಿರಪ್ಗಳಲ್ಲಿ ಡೈಇಥಿಲಿನ್ ಗ್ಲೈಕಾಲ್ ಅನ್ನುವ ವಿಷಕಾರಿ ಪದಾರ್ಥ ಕಂಡುಬಂದಿದೆ. ಇದು ಕಿಡ್ನಿ ಮತ್ತು ಸ್ಪೆಷಲಿ ಡೇಂಜರಸ್ ಫಾರ್ ಚಿಲ್ಡ್ರನ್. ಸೊ ಇವತ್ತಿನ ವಿಡಿಯೋದಲ್ಲಿ ನಿಜವಾಗಲೂ ನಡೆದಿದ್ದು ಏನು, ಯಾವೆಲ್ಲ ಸಿರಪ್ಸ್ನ ಬ್ಯಾನ್ ಮಾಡಲಾಗಿದೆ ಮತ್ತು ನಮ್ಮ ಫ್ಯಾಮಿಲಿನ ಸೇಫ್ ಆಗಿ ಕಾಪಾಡ್ಕೊಳ್ಳೋಕ್ಕೆ ಕೆಲವು ಇನ್ಫಾರ್ಮೇಷನ್ಸ್ನ ಹೇಳ್ತೀನಿ, ನೋಡೋಣ ಬನ್ನಿ. ನಾನೀಗ 3 ಕಾಫ್ ಸಿರಪ್ಸ್ನ ಬ್ಯಾನ್ ಮಾಡಿದೆ. ಅವು ಯಾವ್ಯಾವ ಅಂದರೆ ಕೋಲ್ಡ್ರಿಫ್, ರೆಸ್ಪಿಫ್ರೆಶ್ TR ಆ್ಯಂಡ್ ರೀ ಲೈಫ್. ಇವುಗಳಲ್ಲಿ ಡೈಇಥಿಲಿನ್ ಗ್ಲೈಕಾಲ್ ಎಂಬುವ ಟಾಕ್ಸಿಕ್ ಸಾಲ್ವೆಂಟಿಂದ ಕಂಟ್ಯಾಮಿನೇಟ್ ಆಗಿದೆ ಅಂತ ತಿಳಿದು ಬಂದಿದೆ. ಮಧ್ಯಪ್ರದೇಶದಲ್ಲಿ ಈ ಕಾಫ್ ಸಿರಪ್ಸ್ನ ತೆಗೆದುಕೊಂಡ ತಕ್ಷಣ 20ರಿಂದ 22 ಜನ ಮಕ್ಕಳು ಮೃತಪಟ್ಟಿದ್ದಾರೆ ಡ್ಯೂ ಟು ಕಿಡ್ನಿ ಫೇಲ್ಯೂರ್ ಇಂದ. ಆ್ಯಂಡ್ ಆಲ್ಸೋ WHO ಹ್ಯಾಸ್ ಕನ್ಫರ್ಮ್ ದಿಸ್ ಕಂಟ್ಯಾಮಿನೇಷನ್ ಮತ್ತು ಇಂಡಿಯನ್ ಗೌರ್ಮೆಂಟ್ ಇಮಿಡಿಯೇಟ್ಲಿ ಆಗಿ ಆ ಮೆಡಿಸಿನ್ಸ್ನ ಬ್ಯಾನ್ ಮಾಡಲಾಗಿದೆ ಅಂತ ಈ ಸಿರಪ್ನ ತಯಾರಿಸಿದಂಥ ಕಂಪನಿ ಸಿರೆನ್ಸ್ ಅಂಡ್ ಫಾರ್ಮಾಸ್ಯೂಟಿಕಲ್ ಈಸ್ ಅಂಡರ್ ಇನ್ವೆಸ್ಟಿಗೇಷನ್ ಆ್ಯಂಡ್ ಇಟ್ಸ್ ಓನರ್ ಹ್ಯಾಸ್ ಬಿನ್ ಅರೆಸ್ಟೆಡ್. ಗೌರ್ಮೆಂಟ್ ಕೂಡಲೇ ಕ್ರಮ ಕೈಗೊಂಡಿದೆ ಮತ್ತು ಎಲ್ಲ ಡಿಸ್ಟ್ರಿಬ್ಯೂಟರ್ಸ್ಗಳಿಗೂ ಕೂಡ ಲಾಟ್ ನಂಬರ್ಗಳ ಚೆಕ್ ಮಾಡಲು ಸೂಚನೆ ನೀಡಿದೆ. ಸೊ ಈಗ ಕಂಟ್ಯಾಮಿನೇಷನ್ ಹೇಗಾಯಿತು ಅಂತ ನೋಡೋಣ ಬನ್ನಿ. ಸೊ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಏನು ಮಾಡ್ತಾರೆ ಅಂದರೆ ಚೀಪ್ ಆ್ಯಂಡ್ ಲೋ ಕ್ವಾಲಿಟಿ ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ. ಸೊ ಡೈಇಥಿಲಿನ್ ಗ್ಲೈಕಾಲ್ ಇದು ಲುಕ್ಸ್ ಲೈಕ್ ಗ್ಲಿಸಿರಿನ್ ಬಟ್ ಇಟ್ಸ್ ಆಕ್ಚುಲಿ ಟಾಕ್ಸಿಕ್ ಆ್ಯಂಡ್ ಡೇಂಜರಸ್ ಫಾರ್ ಕಿಡ್ನಿ ಆ್ಯಂಡ್ ನರ್ವಸ್ ಸಿಸ್ಟಮ್. ಇದೇ ಕಾರಣದಿಂದ ಹಿಂದೆ ಕೂಡ ಗ್ಯಾಂಬಿಯಾ ಮತ್ತು ಉಜ್ಬೆಕಿಸ್ತಾನ್ ದೇಶಗಳಲ್ಲಿ ಸಹ ಇಂತಹ ಪ್ರಕರಣಗಳು ನಡೆದಿವೆ. ಸೊ ದಿಸ್ ಈಸ್ ನಾಟ್ ಜಸ್ಟ್ ಒನ್ ಕಂಪ್ನಿ ಮಿಸ್ಟೇಕ್, ಇಟ್ಸ್ ಅ ಸಿಸ್ಟಮ್ ಫೇಲ್ಯೂರ್ ಇನ್ ಕ್ವಾಲಿಟಿ ಕಂಟ್ರೋಲ್ ಅಂತಲೇ ಹೇಳ್ಬೋದು. ಗೌರ್ಮೆಂಟ್ ಆ್ಯಂಡ್ WHO ಏನು ಆ್ಯಕ್ಷನ್ ತೆಗೆದುಕೊಂಡಿದೆ ಅಂತ ನೋಡೋದಾದರೆ, ಈ ಟ್ರಾಜಿಡಿ ಆದ ತಕ್ಷಣ WHO sent an alert to all countries and Indian drug controller tested the syrups and confirmed contamination and banned them. ಮತ್ತು ಕರ್ನಾಟಕ, ತಮಿಳುನಾಡು and other states like Kerala also testing all the available cough syrups in the market. WHO ಇಮಿಡಿಯೇಟ್ ಆಗಿ ಬೇರೆ ಕಂಟ್ರೀಸ್ಗೆ ಕೂಡ ಇಂಡಿಯನ್ ಸಿರಪ್ಸ್ ಇಂಪೋರ್ಟ್ಸ್ನ ಚೆಕ್ ಮಾಡಿ ಅಂತ ಹೇಳಿದೆ. ಇದು ಪಬ್ಲಿಕ್ ಹೆಲ್ತ್ ಕ್ರೈಸಿಸ್ ಆಗಿದೆ, ಹಾಗಾಗಿ ಎಲ್ಲರೂ ಜಾಗೃತರಾಗಬೇಕು. ಸೊ ಈಗ ನಮ್ಮ ಫ್ಯಾಮಿಲಿನ ಸೇಫ್ ಆಗಿರಬೇಕು ಅಂದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಈಗ ನಾನು ಒಂದಿಷ್ಟು ಇನ್ಫಾರ್ಮೇಷನ್ಸ್ನ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ. ಸೊ ಬಿಫೋರ್ ಟೇಕಿಂಗ್ ದ ಸಿರಪ್ಸ್, ಚೆಕ್ ದ ಬ್ರ್ಯಾಂಡ್ ನೇಮ್ ಬಿಫೋರ್ ಗಿವಿಂಗ್ ಸಿರಪ್ಸ್. ಡೋಂಟ್ ಯೂಸ್ ಕೋಲ್ಡ್ರಿಫ್, ರೆಸ್ಪಿಫ್ರೆಶ್ TR ಆ್ಯಂಡ್ ರೀ ಲೈಫ್. ಮತ್ತು ಬಾಟಲ್ ಮೇಲೆ ಯಾವಾಗಲೂ ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡಿ. ನಿಮ್ಮ ಮಗು ಏನಾದರೂ ಸಿರಪ್ಸ್ನ ತೆಗೆದುಕೊಂಡ ತಕ್ಷಣ ವಾಮಿಟಿಂಗ್, ಡೈಸಿನೆಸ್ ಆ್ಯಂಡ್ ಲೋ ಯೂರಿನೇಷನ್ ಅಂದರೆ ಆ್ಯಸ್ ಕಂಪೇರ್ ಟು ನಾರ್ಮಲ್ ಡೇಸ್, ನಿಮ್ಮ ಮಗು ಏನಾದರೂ ಸಿರಪ್ ತೆಗೆದುಕೊಂಡ ತಕ್ಷಣ ಯೂರಿನ್ ಪಾಸ್ ಮಾಡದೇ ಇದ್ದರೆ, ನೀವೇನಾದರೂ ನೋಟಿಸ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗಿ. ಮತ್ತು ಯಾವಾಗಲೂ ಮಕ್ಕಳಿಗೆ ಸಿರಪ್ ಕೊಡೋದಕ್ಕೂ ಮುಂಚೆ ಪೀಡಿಯಾಟ್ರಿಷನ್ಸ್ನ ಸಲಹೆನೇ ಕಡ್ಡಾಯವಾಗಿ ತೆಗೆದುಕೊಳ್ಳಿ. ಮತ್ತು ಯಾವಾಗಲೂ ನಿಮ್ಮ ತಲೆಯಲ್ಲಿ ಇಟ್ಕೋದೇನಾದರೆ ಪ್ರಿವೆನ್ಷನ್ ಈಸ್ ಬೆಟರ್ ದ್ಯಾನ್ ಕ್ಯೂರ್. ಸೊ ಲಾಸ್ಟ್ ಕನ್ಕ್ಲೂಷನ್ ನೋಡೋದಾದರೆ, ದಿಸ್ ಈಸ್ ನಾಟ್ ಜಸ್ಟ್ ಅಬೌಟ್ ಒನ್ ಕಂಪ್ನಿ ಮಿಸ್ಟೇಕ್, ಇಟ್ಸ್ ಅಬೌಟ್ ಅವರ್ ಎಂಟೈರ್ ಡ್ರಗ್ ಸೇಫ್ಟಿ ಸಿಸ್ಟಮ್ ಮಿಸ್ಟೇಕ್ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಲೆಟ್ಸ್ ಹೋಪ್ ದ ಗೌರ್ಮೆಂಟ್ ಸ್ಟ್ರೆಂಥನ್ಸ್ ಕ್ವಾಲಿಟಿ ಚೆಕ್ಸ್ ಆ್ಯಂಡ್ ಎನ್ಫೋರ್ಸಸ್ ಸ್ಟ್ರಿಕ್ಟ್ ಲಾಸ್. Until then, be aware, read labels carefully and never use unknown or unverified medicines. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಅಟ್ಲೀಸ್ಟ್ ಕೆಲವು ಜನಕ್ಕೆ ಹೆಲ್ಪ್ ಆಗ್ಬೋದು, ಇಲ್ಲ ಒಂದಿಷ್ಟು ಜೀವ ಉಳಿಬಹುದು. ಜಾಗೃತರಾಗೋಣ, ಸುರಕ್ಷಿತವಾಗಿರೋಣ ಅಂತ ಹೇಳುತ್ತಾ ಈ ವಿಡಿಯೋನ ನಾನು ಮುಗಿಸೋಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು.